ಬಂಡಪ್ಪ ಕಶಂಪುರ್ ಅವರು ಕೈ ಎತ್ತಿದ್ದಾರೆ, ಅವರಿಗೆ ಇದು ಎರಡು ಬೇಡಾಗಿತ್ತು, ಕೇಳ್ತಿದ್ದಾರೆ. ಧನ್ಯವಾದ. ನಮ್ಮ ಪಾರ್ಟಿಗೂ ಸ್ವಲ್ಪ ಸ್ವಲ್ಪ ಕನ್ಸಿಡರ್. ನೀವೇನ್ ಮಾಡೋರು ಇದೆ? ಏನಿಲ್ಲ, ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪ ಅವರು ಅವ್ರದೇ ಆದಂತ ಒಂದು ಇದ್ರಲ್ಲಿ, ಯಾಕಂದ್ರೆ ನಿನ್ನೆ ನಾಲ್ಕು ರಾಜ್ಯದಲ್ಲಿ ಬಂದಿದ್ದಾರೆ, ಅದ್ರಲ್ಲೇನ್ ಬೇರೆ ಮಾತಿಲ್ಲ. ಕಾಂಗ್ರೆಸ್ನವರು ಅಲ್ಲಿ ಧೂಳಿಪಟ್ಟ ಇಲ್ಲಿ ಧೂಳಿಪಟ್ಟ ಅಂತ ಹೇಳಿದ್ರು, ಅದನ್ನು ನಾವು ನೋಡಿದೀವಿ. ಇರ್ಲಿ, ಆದ್ರೆ ಅದರಲ್ಲಿ ಬೇರೆ ಮಾತಿಲ್ಲ. ಆದ್ರೆ ಆದ್ರೆ ಮೊನ್ನೆ ಹೇಳ್ತಿದ್ದೇವೆ, ಅವ್ರು ನಿಮ್ಗೆ ಬೆಂಬಲ. ಆದ್ರೆ ಅಧ್ಯಕ್ಷರೇ, ಕರ್ನಾಟಕದಲ್ಲಿ ಒಂದು ರೀಜನಲ್ ಪಕ್ಷವಾಗಿ ನಮ್ಮ ಜಾತ್ಯಾತೀತ ಜನತಾ ದಳ 2013 40 ಸೀಟ್ ಬಂದಿತ್ತು, ಈಗ 2018 37 ಸೀಟ್ ಬಂದು ನಮ್ದೇ ಆದಂತ ಶಕ್ತಿಯಿಂದ ನಾವು ಹೊರಟಿದೀವಿ. ಕೇಳಿ ಕೇಳಿ ಆಯ್ತು, ನಾನು ಅವ್ರ ಬಗ್ಗೆ ಏನು ಹೇಳ್ತಾ ಇಲ್ಲ. ಇವರಿಬ್ರು ಹೈಕಮಾಂಡ್ ದಿಲ್ಲಿಗೆ ಹೋಗಿದ್ರೆ ನಮ್ಮ ಹೈಕಮಾಂಡ್ ನಗರಲ್ಲೇ ಇದೆ, ಬೆಂಗಳೂರಲ್ಲೇ ಇದೆ. ಗೊತ್ತಾಯ್ತಾ? ಹಾಗಾಗಿ ಅಧ್ಯಕ್ಷರೇ, ಸಾಲ ಮನ್ನಾ ಮಾಡಿದಂತದು, ಬೇರೆ ಬೇರೆ ರೈತರಿಗೆ ಕಾಳಜಿ ವಹಿಸದಂತ ಕೀರ್ತಿ ನಮ್ ಪಕ್ಷಕ್ಕೂ ಇದೆ. ಮುಂದೆ ನಡೀತಾ ಇದೆ ನಮ್ಮ ಹೋರಾಟನು, ಮುಂದೆ ನಡೀತಾ ಇದೆ. 2023 ಜನ ಆಶೀರ್ವಾದ ಮಾಡಿ ನಮ್ ಪಕ್ಷದ ಮುಖ್ಯಮಂತ್ರಿ ಆರಿಸ್ತಾರ ಅಂಬ ನಿಟ್ಟಿನ ನಮಗೂ ವಿಶ್ವಾಸ ಇದೆ. ಶಿವಕುಮಾರ್ ಅವ್ರ ಮಾತು ಕಟ್ಕೊಂಡು ನೀವ್ ಆ ಪಾದಯಾತ್ರೆಯಲ್ಲಿ ಈ ವಯಸ್ಸಲ್ಲಿ ಭಾಗವಹಿಸಿ ಅನಾವಶ್ಯಕ ಯಾಕೆ ಕಾಲು ಮಾಡ್ಕೊಂತೀರಿ? ಯಡಿಯೂರಪ್ಪನವ್ರು ಹೇಳ್ದಂಗೆ ಕೇಳಿ ಸುಮ್ನೆ ಇರಿ. ಸುಪರಿಷ್ಟ.